Hi everyone, welcome to iNovel Creator. Please subscribe my channel and press the bell icon. ನಾನು ನಿಮ್ಮೊಂದಿಗೆ ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಏನಪ್ಪ ಅಂದರೆ ಕೆಮ್ಮು ಶೀತ ನೆಗಡಿಗೆ ಇನ್ಸ್ಟೆಂಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಸೊ ನಾನು ಇವತ್ತು ಶುಂಠಿ ಕಷಾಯ ಮಾಡ್ತಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ತುಳಸಿ ಸೊಪ್ಪು, 1 ಲೋಟ ಹಾಲು, ಅರ್ಧ ಚಮಚ ಅರಿಶಿಣದ ಪುಡಿ, ಅರ್ಧ ಚಮಚ ಮೆಣಸಿನ ಪುಡಿ, 1 ಲೋಟ ನೀರು, ಬೆಲ್ಲ, ಶುಂಠಿ. ಹೇಗೆ ಮಾಡೋದು ಅಂತ ನೋಡೋಣ. ಪ್ಯಾನ್ನ ಬಿಸಿ ಮಾಡೋಕ್ಕಿಟ್ಟು ನೀರು, ತುಳಸಿ ಸೊಪ್ಪು, ಮೆಣಸಿನ ಪುಡಿ, ಶುಂಠಿ, ಬೆಲ್ಲ, ಹಾಲು, ಅರಿಶಿಣ ಇದಿಷ್ಟು ಹಾಕ್ಕೊಂಡು ಕುದಿಸ್ಕೊಬೇಕು. ಈಗ ನಾನು 2 ಲೋಟ ನೀರು ಹಾಕಿದ್ದೀನಿ ಅಂದರೆ ಅದು 1 ಲೋಟದಷ್ಟು ರೆಡ್ಯೂಸ್ ಆಗೋಷ್ಟು ನೀವು ಅದನ್ನು ಕುದಿಸ್ಕೊಬೇಕು. ಈ ಶುಂಠಿ ಕಷಾಯನ ದೊಡ್ಡವರಿಂದ ಚಿಕ್ಕವ್ರವರೆಗೂ ಯಾರು ಬೇಕಾದರೂ ಕುಡಿಬೋದು. ಇದೊಂಥರ ಇನ್ಸ್ಟೆಂಟ್ ರೆಮಿಡಿ ಅಂತಲೇ ಹೇಳ್ಬೋದು. ಕೆಮ್ಮು ಶೀತ ನೆಗಡಿಗೆಲ್ಲ ಇನ್ಸ್ಟೆಂಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಈ ಅರಿಶಿಣ ಮತ್ತು ಶುಂಠಿ ಇದೆಯಲ್ಲ, ಇದು ಕೆಮ್ಮಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಇದನ್ನು ಕುಡಿಯೋದ್ರಿಂದ ನಮಗೆ ಕೆಮ್ಮು ಇನ್ಸ್ಟೆಂಟಾಗಿ ಕಮ್ಮಿ ಆಗುತ್ತೆ. ಮತ್ತು ತುಳಸಿ ಸೊಪ್ಪು ಕಫ ಎಲ್ಲ ನಿವಾರಣೆ ಮಾಡುತ್ತೆ. ಸೊ ಇದನ್ನು ಯಾರು ಬೇಕಾದರೂ ಕುಡಿಬೋದು. ದೊಡ್ಡವರಿಂದ ಚಿಕ್ಕವ್ರವರೆಗೂ ಯಾವುದೇ ಏಜ್ ಲಿಮಿಟ್ ಇಲ್ಲ. ಎಲ್ರಿಗೂ ಇದು ಹೆಲ್ತಿಗೂ ತುಂಬಾ ಒಳ್ಳೆಯದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದನ್ನು ಎಷ್ಟೇ ಶೀತ ಆಗಿದ್ರೂ ಕೆಮ್ಮಾಗಿದ್ರೂ ಇನ್ಸ್ಟೆಂಟಾಗಿ ನೀವು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಇದನ್ನು ಉಪಯೋಗಿಸಿ ಅಂತಲೇ ಹೇಳ್ತಿದ್ದೀನಿ. ಬಾಡಿ ಹೀಟ್ ಇದ್ದರೆ ಇದನ್ನು 1 ವಾರಕ್ಕೆ 2 ಸಲ ಕುಡೀರಿ ಅಂತಲೇ ಹೇಳ್ತೀನಿ. ಇಲ್ಲ ಅಂತಂದರೆ ನೀವು ಇದನ್ನು ಡೈಲಿ ಕುಡಿದ್ರೂ ಯಾವುದೇ ರೀತಿ ಪ್ರಾಬ್ಲಮ್ ಆಗೋಲ್ಲ. ಬಟ್ ಆದರೆ ಇದು ತುಂಬಾ ಹೀಟ್ ಆಗುತ್ತೆ ಬಾಡಿಗೆ. ಸೊ ನೋಡ್ಕೊಂಡು ತೊಗೊಳ್ಳಿ. ಇವಾಗ 1-2 ಮಿನಿಟ್ಸ್ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡು ಇವಾಗ ಜಾಲರಿಲಿ ಸೋರಿಸ್ಕೊತಿದ್ದೀನಿ. 1 ಲೋಟಕ್ಕೆ ಜಾಲರಿ ಸೋರಿಸ್ಕೊಂಡಿದ್ದೀನಿ ನೋಡಿ. ಇವಾಗ ನಿಮ್ಮದು ಕಷಾಯ ರೆಡಿ ಆಗಿದೆ. ಸೊ ಯಾರು ಬೇಕಾದರೂ ಕುಡೀರಿ. ನೀವು ಕೂಡ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್. ಥ್ಯಾಂಕ್ ಯು.